ಹಾಯ್, ಹಲೋ, ನಾನು ನಿಮ್ಮ ಸುಚಿತ್ರ ಚಿತ್ರಾಸ್ ಕಿಚನಿಂದ. ಹೇಗಿದ್ದೀರಿ ಎಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತೊಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಏನಂತ ನೋಡಿ, ಬೇಸಿಗೆಗೆ ಸೂಪರ್ ಆಗಿರುವಂಥ ರೆಸಿಪಿ ಏನದು ನೋಡೋಣ. ಬನ್ನಿ ನೋಡಿ, ಏನಿದು ಹೇಳಿ ನೋಡೋಣ, ಗೆಸ್ ಮಾಡಿ ಏನದು ಅಂತ. ಗೊತ್ತಾಯ್ತಲ್ವಾ ನಿಮಗೆಲ್ರಿಗೂ, ನಾನಿಲ್ಲೊಂದು ಕಬ್ಬಿಣದ ಬಾಣಲೆ ತೊಗೊಂಡಿದ್ದೀನಿ. ಕಬ್ಬಿಣದ ಬಾಣಲೆಯಲ್ಲಿ ಮಾಡಿರುವಂತಹ ಆಹಾರ ಆರೋಗ್ಯಕರ ಅಂತ ಹೇಳೋದಕ್ಕೆ ನಾನು ಒಂದು ಕಬ್ಬಿಣದ ಬಾಣಲೆ ಇಟ್ಕೊಂಡಿದ್ದೀನಿ. ಹುರಿಲಿಕ್ಕೆ ಮತ್ತು ಚಿಕ್ಕ ಚಿಕ್ಕದಾಗಿ ಏನಾದರೂ ಮಾಡಲಿಕ್ಕೆ ಒಂದು ಚಮಚ ನಾನಿಲ್ಲಿ ಧನಿಯಾ ಬೀಜ ತೊಗೊಂಡಿದ್ದೀನಿ, ಕೊತ್ತಂಬರಿ ಕಾಳು, ಇದನ್ನು ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇದರ ಜೊತೆಗೆ ಮತ್ತೆ ನಾನು ಒಂದು ಅರ್ಧ ಟೀಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅರ್ಧ ಟೀಸ್ಪೂನ್ ಸಾಸಿವೆ, ಒಂದು ಟೀಸ್ಪೂನು ಜೀರಿಗೆ, ಒಂದು ಟೀಸ್ಪೂನ್ ಜೀರಿಗೆ, ಒಂದು ಟೀಸ್ಪೂನ್ ಕೊತ್ತಂಬರಿ ಕಾಳು ಅಂದರೆ ಧನಿಯಾ, ಅರ್ಧ ಟೀಸ್ಪೂನ್ ಸಾಸಿವೆ, ಒಂದು 10 ಹಸಿಮೆಣಸಿನಕಾಯಿ ಹಾಕ್ಕೊಂಡು ಹುರಿತಾ ಇದ್ದೀನಿ. ಹಾಗೆ ಫ್ರೈ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ, ಜೊತೆಗೆ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕ್ತಾ ಇದ್ದೀನಿ. ಒಂಚೂರು ಶುಂಠಿ ಕೂಡ ನೀಟಾಗಿ ತೊಳೆದು ಹೆಚ್ಕೊಂಡು ಹಾಕಿದ್ದೀನಿ. ಒಂದೆರಡು ಕಡ್ಡಿ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ ಹುರಿಯೋದಕ್ಕೆ. ಕರಿಬೇವನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಈ ಕಬ್ಬಿಣದ ಬಾಣಲೆಯಲ್ಲಿ ಚೆನ್ನಾಗಿ ಹುರ್ಕೊಂಡು ಮುಂದೆ ಏನು ಮಾಡೋದು ಅಂತ ಸ್ಕಿಪ್ ಮಾಡಿದೆ ನೋಡಿ. ಏನೇನು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ ಅಂತ ಗೊತ್ತಾಗುತ್ತೆ ನಿಮಗೆ. ಮತ್ತು ಬೇಸಿಗೆಗೆ ಸೂಪರ್ ಆಗಿರುವಂಥದ್ದು ಇದು ಪದಾರ್ಥ. ನಾನು ಇಲ್ಲಿ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ತೆಂಗಿನಕಾಯಿ ನೀಟಾಗಿ ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕೋತೀನಿ ಆಮೇಲೆ ನಿಮಗೆ. ಇದೇನು ಹೇಳಿ ನೋಡೋಣ, ಇದು ತರಕಾರಿ ಏನು ಅಂತ ನಿಮಗೆ ಗೆಸ್ ಮಾಡಿ ನೋಡೋಣ. ನಾನು ಲಾಸ್ಟಿಗೆ ಹೇಳ್ತೀನಿ ಏನು ಅಂತ. ಇಲ್ಲಿ ಒಂದು 3 ಟೀಸ್ಪೂನು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ. 1 ಅವರ್ ಆಯಿತು ನೆನೆಸಿಟ್ಕೊಂಡು, ಒಂದೇ ಕೈಯಲ್ಲಿ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ. ಇವತ್ತು ಸ್ಟ್ಯಾಂಡ್ ಇಟ್ಕೊಳ್ಳೋಕೆ ಬೇಜಾರಾಯಿತು, ಕೈಯಲ್ಲೇ ಮಾಡ್ತಾಯಿದ್ದೀನಿ ವೀಡಿಯೋ. ಆಯಿತಾ ನೋಡಿ, ಕಡಲೆಬೇಳೆ ಎಲ್ಲ ನೆಂದಿದೆ, 1 ಅವರ್ ನೆನೆಸಿದ್ದೆ, ನೆನೆಸಿದ್ದಕ್ಕೆ ಆ ಥರ ನೆಂದಿದೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು 2-3 ಸ್ಪೂನ್ ನೆನೆಸಿಟ್ಟಿದ್ದೆ. ಮತ್ತು ನೋಡಿ, ಇಲ್ಲಿ ಕಾಯಿ ತೊರೆದು ಇಟ್ಕೊಂಡಿದ್ದೀನಲ್ಲ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಹಸಿಮೆಣಸಿನಕಾಯಿ ಚೆನ್ನಾಗಿ ಫ್ರೈ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಈಗ ನೋಡಿ ಫ್ರೈ ಆಗಿದೆ, ಕಡಲೆಬೇಳೆನ ಸೇರಿಸ್ಕೋತಾ ಇದ್ದೀನಿ. ಅದನ್ನು ಇದ್ರ ಜೊತೆಗೆ ಹುರಿತಾ ಇದ್ದೀನಿ ಬಾಣಲೆಯಲ್ಲಿ. ಚೆನ್ನಾಗಿ ಎಣ್ಣೆ ಇದೆ ಸ್ವಲ್ಪ, 1 ಸ್ಪೂನು, ಅದರಲ್ಲಿ ಎಲ್ಲ ಫ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಇದು ಫ್ರೈ ಮಾಡ್ತೀನಿ, ಕಡಲೆಬೇಳೆ ಕೂಡ ಚೆನ್ನಾಗಿ ನೋಡಿ ಫ್ರೈ ಮಾಡ್ತಾ ಇದ್ದೀನಲ್ವಾ. ಹಸಿಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಮಸಾಲೆ ಐಟಮ್, ಈ 3 ಮಸಾಲೆ ಐಟಮ್ ಹಾಕಿರೋದು, ಲೆಸ್ ಇಂಗ್ರೀಡಿಯೆಂಟ್ಸ್ ಇದು. ಜೀರಿಗೆ, ಸಾಸಿವೆ ಮತ್ತು ಕೊತ್ತಂಬರಿ ಕಾಳು, ಶುಂಠಿ, ಒಂದು 10 ಹಸಿಮೆಣಸಿನ್ಕಾಯಿ, ಒಂದೆರಡು ಕಡ್ಡಿ ಕರಿಬೇವು, ಒಂಚೂರು ಶುಂಠಿ ಹಾಕಿದ್ದೀನಿ, ನೆನೆಸಿದ ಕಡಲೆಬೇಳೆ ಹಾಕಿದ್ದೀನಿ, ಒಂದು ಕಾಯಿ ತೊಗೋತೀನಿ, ಒಂದು ಕಾಯಿ ಕೂಡ ಹಾಕೋತೀನಿ, ತೆಂಗಿನಕಾಯಿ ತುರಿದಿಟ್ಟಿರೋ ಅಂಥದ್ದು ಅದನ್ನು ಹಾಕೋತೀನಿ ಇದಕ್ಕೆ ಹುರಿಯೋದಕ್ಕೆ. ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೋತಾ ಇದ್ದೀನಿ. ಇದು ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ಈಗ ನಾನು ತೆಂಗಿನಕಾಯಿ ಸೇರಿಸ್ಕೋತಾ ಇದ್ದೀನಿ. ತೆಂಗಿನಕಾಯಿನೂ ಕೂಡ ಇಲ್ಲಿ ಹುರ್ಕೋಬೇಕು ನಾವು ಇದ್ರ ಜೊತೆಗೆ. ಚೆನ್ನಾಗಿ ಇದನ್ನು ಕೂಡ ಹುರ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಹುರ್ಕೊಂಡು ಇದನ್ನು ರುಬ್ಕೊಂಡು ಬರಬೇಕು, ಆಯಿತಾ? ಆಮೇಲೆ ತರಕಾರಿ ಬೇಯಿಸಿಟ್ಕೊಂಡಿದ್ದೀನಿ. ಏನು ತರಕಾರಿ ಅಂತ ಗೆಸ್ ಮಾಡಿ, ಕಮೆಂಟ್ ಮಾಡಿ ಏನು ತರಕಾರಿ ಅದು ಅಂತ. ಲಾಸ್ಟಿಗಂತೂ ನಾನು ಹೇಳೇ ಹೇಳ್ತೀನಿ, ಗೊತ್ತಾಗುತ್ತೆ. ಬೇಸಿಗೆಗೆ ತುಂಬ ದೇಹಕ್ಕೆ ಹಿತ, ತಂಪು ಆಗಿರುವಂಥ ತರಕಾರಿ ಅದು. ದೇಹಕ್ಕೆ ತಂಪು ಮತ್ತು ದೇಹಕ್ಕೆ ತುಂಬ ಹಿತ, ಈ ಬೇಸಿಗೆಗೆ ತುಂಬ ದೇಹಕ್ಕೆ ಹಿತವಾಗಿರುವಂಥ ಪದಾರ್ಥ ಇದು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ನೈಸಾಗಿ ಹುರಿದಿರೋದನ್ನು ನಾನು ರುಬ್ಕೊಂಡು ಬರ್ತಾ ಇದ್ದೀನಿ. ಇವಾಗ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿದ್ದೀನಿ. ನೈಸಾಗಿ ರುಬ್ಕೋಬೇಕು. ಮತ್ತು ಇದಕ್ಕೆ 1/2 ಲೀಟ್ರ್ ಮೊಸರು ಬೇಕು, ಅದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಮೊಸರು ರೆಡಿ ಇರುತ್ತೆ, ಪ್ಯಾಕೆಟಲ್ಲಿ ಅಲ್ಲಾಡಿಸ್ಕೊಂಡ್ರೆ ಆಯಿತು. ಇದೇನು ಹೇಳಿ ನೋಡೋಣ, ಬೂದು ಗುಂಬಳಕಾಯಿ. ಬೂದು ಗುಂಬಳಕಾಯಿನ ನಾನು ಉಪ್ಪು ಅರಿಶಿನ ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಅರಿಶಿನನ ಸ್ಕಿಪ್ ಮಾಡ್ಕೋಬೋದು, ಬೇಯಿಸೋವಾಗ ಉಪ್ಪು ಅರಿಶಿನ ಹಾಕ್ಕೊಂಡು ಬೇಯಿಸಿಬಿಟ್ಟು. ಇಲ್ಲೊಂದು ನಿಮಗೆ ಟಿಪ್ ಇದೆ ಏನು ಅಂದರೆ, ಆ ಬೇಯಿಸಿರೋ ನೀರನ್ನು ಬಳಸಬಾರ್ದು. ಬೂದು ಗುಂಬಳಕಾಯಿ ಬೇಯಿಸೋಕ್ಕೆ ತೊಗೊಂಡಿರೋ ನೀರನ್ನು ನಾನು ಇಲ್ಲಿ ಬಳಸಿಲ್ಲ, ಆ ನೀರನ್ನು ತೆಗೆದುಬಿಟ್ಟಿದ್ದೀನಿ, ಬೇರೆ ಫ್ರೆಶ್ ನೀರು ಹಾಕಿ ಮಾಡ್ತಾ ಇದ್ದೀನಿ. ಇದು ಕ್ಯಾಟ್ರಿಂಗ್ ಅವರು ಮಾಡುವಂತಹ ಸ್ಟೈಲು, ಪದ್ಧತಿ, ಅವರು ಈ ಥರ ಮಾಡ್ತಾರೆ. ಅದಕ್ಕೆ ಫಂಕ್ಷನ್ಗಳಲ್ಲಿ ಈ ಬೂದು ಗುಂಬಳಕಾಯಿ ಮಜ್ಜಿಗೆ ಹುಳಿ ಸೂಪರ್ ಆಗಿರುತ್ತೆ. ಈಗ ಮೊಸರನ್ನು ನಾವು ಪಾಕೆಟಲ್ಲಿರೋ ಮೊಸರನ್ನು ಚೆನ್ನಾಗಿ ಈ ಥರ ಶೇಕ್ ಮಾಡಿದರೆ ಚೆನ್ನಾಗಿ ಅದು
ಒಡ್ಕೊಡಕ್ಕೆ ಇರೋದಿಲ್ಲ ಮೊಸರು, ಚೆನ್ನಾಗಿ ಅದರಲ್ಲೇ ಮಿಕ್ಸ್ ಆಗುತ್ತೆ. ನೀವು ಮತ್ತೆ ಕಡುಗೋಲಲ್ಲಿ ಕಡಿಯೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನಾನು ಎರಡೂ ಸೇರಿ ಕುದಿಯೋಕೆ ಇಟ್ಟಿದ್ದೀನಿ. ಬೇಯಿಸಿರುವಂಥ ಬುದುಗುಂಬಳಕಾಯಿ ಮತ್ತು ರುಬ್ಬಿರುವಂಥ ಮಸಾಲೆನ ಸೇರಿಸ್ಬಿಟ್ಟು ಕುದಿಯೋಕೆ ಇಟ್ಟಿದ್ದೀನಿ. ತುಂಬ ನೀರು ಹಾಕ್ಕೊಳ್ಳೋದು ಬೇಡ, ನಾವಿನ್ನೂ ಮೊಸರನ್ನ ಸೇರಿಸ್ಬೇಕು. ಅದಕ್ಕೆ ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು, ಯಾಕಂದರೆ ನಾವು ಬೂದುಗುಂಬಳಕಾಯಿ ಕೂಡ ಉಪ್ಪು ಹಾಕಿದ್ದೀವಿ. ನೋಡಿ, ನಾವು ಶೇಕ್ ಮಾಡಿದ್ದಕ್ಕೆ ಮೊಸರು ತುಂಬ ನೀರು ಥರ ಹೇಗೆ ಒಡ್ಕೊಡಕ್ಕೆ ಇಲ್ದಿರ ಚೆನ್ನಾಗಿ ಬಂದಿದೆ. ಅದನ್ನು ಇವಾಗ ನಾವು ಇದಕ್ಕೆ ಅಂದರೆ ಇವಾಗ ಕುದ್ದಾಗಿದೆ, ಇವಾಗ ನಾನು ಸ್ಕಿಪ್ ಮಾಡಿದ್ದೀನಿ ವೀಡಿಯೋನ. ಮಸಾಲೆ ಮತ್ತು ತರಕಾರಿ ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಕುದ್ದಿದೆ. ಕುದ್ದಮೇಲೆ ಇವಾಗ ನಾನು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನಾವು ಕುದಿಸ್ಬಾರ್ದು, ಇವಾಗ ಮೊಸರು ಆ್ಯಡ್ ಮಾಡಿದ ಮೇಲೆ ಗ್ಯಾಸ್ ಆಫ್ ಮಾಡಿಬಿಡಬೇಕು. ಚೆನ್ನಾಗಿ ಕುದ್ದಿದೆ. ಈಗ ಟೇಸ್ಟ್ ನೋಡಿ ನೀವು ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇಳಿಸಿದ್ರೆ ಆಯಿತು. ಮೊಸರು ಹಾಕೋದಕ್ಕಿಂತ ಮುಂಚೆ ಮಸಾಲೆ ಹಾಕಿದ ತಕ್ಷಣ ಕೂಡ ಉಪ್ಪು ಹಾಕ್ಬೋದು, ಇವಾಗ ಕೂಡ ಹಾಕ್ಬೋದು. ನಾನು ಇವಾಗ ಒಂಚೂರು ಟೇಸ್ಟ್ ನೋಡಿಬಿಟ್ಟು ಉಪ್ಪು ಎಷ್ಟು ಹಿಡಿಯುತ್ತೆ ಅಂತ ನೋಡಿ ಉಪ್ಪು ಹಾಕ್ತೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಇದಕ್ಕೆ ಒಂದು ಚಂದದ ಒಂದು ಒಗ್ಗರಣೆ ಕೊಟ್ಟರೆ ಸೂಪರಾಗಿರುವಂಥ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಸೂಪರಾಗಿ ರೆಡಿಯಾಗಿರುತ್ತೆ. ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೆ ಚೆನ್ನಾಗಿರುತ್ತೆ, ರೈಸ್ಗೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಕೂಡ ತುಂಬ ಚೆನ್ನಾಗಿರುತ್ತೆ. ನಂಚ್ಕೊಳ್ಳೋಕೆ ಒಂದೆರಡು ಹಪ್ಪಳ ಸಂಡಿಗೆ, ಇದು ಬಿಟ್ಟರೆ ಈ ಬೇಸಿಗೆಗೆ ಸೂಪರಾಗಿರುವಂಥ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಕೇಟ್ರಿಂಗರ್ ಅವರು ಮಾಡೋ ಅಂತಹ ಸ್ಟೈಲಲ್ಲಿ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಡೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು, ಇಂಗು, ಇಂಗು ಮಾತ್ರ ಮಸ್ಟ್ ಆ್ಯಂಡ್ ಶುಡ್ ಬೇಕೇ ಬೇಕು. ಇಲ್ಲಿ ಒಂಚೂರು ನಾನು ಇಂಗನ್ನು ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಪೌಡರ್ ಇಂಗು ಖಾಲಿಯಾಗಿ ಹೋಗಿತ್ತು, ಸೊ ಗಟ್ಟಿ ಇಂಗು ಇತ್ತು ಮನೇಲಿ, ಅದನ್ನು ಕುಟ್ಟಿ ಪುಡಿ ಮಾಡಿ ಬಳಸ್ತಾ ಇದ್ದೀನಿ. ಇಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅಂತ, ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ. ಇಲ್ಲಿ ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡು, ಆದರೆ ನಾನು ಮಂಗ ಅಲ್ಲ, ಕರಿಬೇವು ಹಾಕ್ಕೊಂಡು ಮೆಣಸಿನ್ಕಾಯಿ ಜೊತೆಗೆ ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡಿ ಒಗ್ಗರಣೆ ಹಾಕಿಬಿಟ್ರೆ ಏನು ಘಮ ಘಮ ಅಂತ ಇತ್ತು. ಮಜ್ಜಿಗೆ ಹುಳಿ ಸೂಪರಾಗಿತ್ತು, ಎಲ್ರಿಗೂ ತುಂಬ ಇಷ್ಟ ಆಯಿತು. ನಿಮಗೆ ಖಾರ ಬೇಕಂದರೆ ಒಂದು ನಾಲ್ಕು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ, ಹಸಿಮೆಣಸಿನ್ಕಾಯಿ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಮಾಡಿ ನೋಡಿ ಸ್ನೇಹಿತರೆ, ನಿಮ್ಗೆ ಗೊತ್ತಾಗುತ್ತೆ. ಸೇಮ್ ಒಂಚೂರು ಏನು ಸ್ಕಿಪ್ ಮಾಡಬೇಡಿ, ಇರೋದೇ ಇಂಗ್ರೀಡಿಯೆಂಟ್ಸ್ ಕಡಿಮೆ ಇಂಗ್ರೀಡಿಯೆಂಟ್ಸ್ ಇದೆ. ಈ ಥರ ಮಾಡ್ಕೊಂಡು ನೋಡಿ ನೀವು ಹೇಳ್ತೀರ ಹಬ್ಬ ಏನು ಸೂಪರಾಗಿತ್ತು ಅಂತ. ಈ ಬೇಸಿಗೆಗೆ ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ನಿಮ್ಗನ್ಸುತ್ತೆ ಓ ನಾವು ಮಾಡಬೇಕಾಗಿತ್ತಲ್ಲ ಅಂತ. ಮಾಡಿ ನೋಡಿ, ಇವಾಗ ನಾನು ಒಗ್ಗರಣೆನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದು ಕುದ್ದು ರೆಡಿಯಾಗಿತ್ತಲ್ವ, ಒಗ್ಗರಣೆ ಸೇರಿಸ್ಕೊಂಡು ತಟ್ಟೆ ಮುಚ್ಚಿ ಇಡ್ತೀನಿ. ಮುದ್ದೆ ಮಾಡಿದ ಮೇಲೆ ಊಟಕ್ಕೆ ಬಡಿಸ್ತೀನಿ. ಮತ್ತು ಅನ್ನ ಆಗಿದೆ, ಮುದ್ದೆ ಒಂದು ಮಾಡಬೇಕಾಗಿತ್ತು, ಮುದ್ದೆ ಮಾಡಿ ಊಟಕ್ಕೆ ಬಡಿಸ್ತೀನಿ. ಇದು ಒಂದು ವೀಡಿಯೋ ಮಾಡಿದ್ದೀನಿ, ಈ ಬೇಸಿಗೆಗೆ ಚೆನ್ನಾಗಿರುತ್ತೆ ಎಲ್ಲರೂ ಮಾಡ್ಕೋತಾರೆ ಅಂತ. ಮಾಡ್ಕೊಳ್ಳಿ, ನೀವು ಮಾಡಿಕೊಂಡು ಟೇಸ್ಟ್ ನೋಡಿ ಎಲ್ಲರೂ ಕಮೆಂಟ್ ಹಾಕಿ. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಯಾರು ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನೋಡಿ ಸೂಪರಾಗಿರುವಂತಹ ಮಜ್ಜಿಗೆ ಹುಳಿ ರೆಡಿಯಾಗಿದೆ, ಊಟಕ್ಕೆ ಬನ್ನಿ, ನೀವು ಮಾಡ್ಕೊಳ್ಳಿ, ನಾನು ಬಡಿಸ್ತೀನಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ, ಇನ್ನೊಂದು ಇದೇ ಥರ ರೆಸಿಪಿಯೊಂದಿಗೆ ಬರ್ತೀನಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ, ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ತುಂಬ ಹೃದಯಪೂರ್ವಕ ಧನ್ಯವಾದಗಳು ನಾನು ಹೇಳ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋದೊಂದಿಗೆ ಹೀಗೆ ಒಂದು ಚೆನ್ನಾಗಿರೋ ವೀಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. ಬಾಯ್, ಥ್ಯಾಂಕ್ ಯು ವೆರಿ ಮಚ್.